ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ನಮಸ್ಕಾರ ವೀಕ್ಷಕರೇ, ನನ್ ಕಾವೇರಿ. ಕೃಷಿಗೆ ಅತ್ಯಂತ ಹೆಚ್ಚಿನ ಪ್ರಾಧಾನ್ಯತೆ ಕೊಡೋ ಈ ನಾಡಿನಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ಹಲವಾರು ಯೋಜನೆಗಳ ಮುಖಾಂತರ ಇಲ್ಲಿನ ಜನತೆಗೆ ಕೃಷಿಯಲ್ಲಿನ ವೈಜ್ಞಾನಿಕ ಬೇಸಾಯದ ಬಗ್ಗೆ ಅದೆಷ್ಟೋ ತರಬೇತಿಗಳು ಮತ್ತು ಕಾರ್ಯಕ್ರಮಗಳನ್ನು ಮಾಡಲಾಗಿದೆ. ಹಾಗೆ ಈ ಒಂದು ಸಂಸ್ಥೆಯು ಕೂಡ ಕಳೆದ 21 ವರ್ಷಗಳಿಂದ ನಮ್ಮ ತಾಲೂಕಿನ ರೈತರಿಗೆ ಅವರ ಆರ್ಥಿಕತೆಯ ಸಮಾನತೆಗಾಗಿ ಬೇಕಾದಷ್ಟು ತರಬೇತಿಗಳನ್ನು ಕೊಟ್ಟಿದೆ. ಹಾಗಾದ್ರೆ ಯಾವ ಸಂಸ್ಥೆ ಎಲ್ಲಿ ತರಬೇತಿ ಎಂಬುದನ್ನ ಮುಂದೆ ನೋಡೋಣ. ತಮಗೂ ಕೂಡ ನಾನು ನಮ್ಮ ನಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಇಷ್ಟು ದಿನ ನಾವು ರಾಸಾಯನಿಕ ಗೊಬ್ಬರದಲ್ಲೇ ಮುಳುಗೋಗಿದ್ವಿ. ನಮಗೇನಂದ್ರೆ ನಮಗೆ ತಿಳುವಳಿಕೆ ಇರಲಿಲ್ಲ. ನಮಗೇನಂದ್ರೆ ಬೇಗ ಹಾಕಬೇಕು, ಗುಂಡಿಗೆ ಬೇಗ ಬರಬೇಕು ಅನ್ನೋದೊಂದು ಕೆಟ್ಟ ಅಭಿಪ್ರಾಯ ನಮ್ಮಲ್ಲಿತ್ತು. ಈ ಒಂದು ತರಬೇತಿಯಲ್ಲಿ ನಮಗೆ ನಮ್ಮ ಸಂಸ್ಥೆಯವ್ರು, ನಮ್ಮ ನಿಸರ್ಗ ಸಂಸ್ಥೆಯವ್ರನ್ನ ಒಳ್ಳೆ ಒಂದು ಅವಕಾಶವನ್ನು ನಮಗೆ ಕೊಟ್ಟರು ಅಂತ ಹೇಳಲಿಕ್ಕೆ ನಾವು ಖುಷಿ ಪಡ್ತೀವಿ. ಬೆಳೆಗಳು ಯಾವ ಥರ ಬರ್ತವೆ ಸಾವಯವ ಗೊಬ್ಬರ ಹಾಕೋದ್ರಿಂದ, ಅವು ಹೊರಗಿನ ಗೊಬ್ಬರ ಹಾಕೋದ್ರಿಂದ ಯಾವ ಥರ ಬರ್ತವೆ ಅನ್ನೋದನ್ನು ಹೇಳಕ್ಕೆ ಕೊಟ್ಟಿದ್ದಾರೆ. ನಾವು ಗೊಬ್ಬರಗಳು ಈ ಗೊಬ್ಬರಗಳು ಹಾಕಿ ನೋಡಿ ಅದು ನಾವು ಖರ್ಚಿಲ್ಲದೆ ಮಾಡ್ತಿರೋ ಗೊಬ್ಬರಗಳು ಅಂತ ಹೇಳಿ ಕೊಟ್ಟಿದ್ದಾರೆ. ನಾವು ಬೇರೆ ಗೊಬ್ಬರದಿಂದ ಬಳಸ್ಕೊಂತ ನಾವು 3 ವರ್ಷ ಬಳಸ 50 ವರ್ಷ ಬಾಳ್ತಿದ್ದೀವಿ. ನಮ್ಮ ಮನೆಯಿಂದ ತಲೆ ಪಟ್ಟಿ ಗೊಬ್ಬರ ಹಾಕಿದ್ರೆ ನಾವು 3 ವರ್ಷದಲ್ಲಿ 70 ವರ್ಷ ಆದರೂ ಬಾಳ್ತೀವಿ ಅನ್ನೋ ಒಂದು ನಂಬಿಕೆ ಇರ್ತಿತ್ತು. ಆದರೆ ನಾವೆಲ್ಲ ಇವಾಗ ಬ್ರ್ಯಾಂಡೆಡ್ ಉಪಯೋಗಿಸ್ಕೊಂತ ಗೊಬ್ಬರಗಳು ಬೇರೆ ಹೊರಗಡೆ ತರಿಸ್ಕೊಂತ ಆಗಿರ್ಬೋದು. ಹೀಗೆ ಒಂದು ವೈಭವ ಜೀವನಕ್ಕೆ ಇಷ್ಟಪಡ್ತಾ ನಮ್ಮನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಬರಗಳಿಂದ ಗೊಬ್ಬರ ತಂದು ನಾವು ಬೀಜ ಬಿತ್ತುತ್ತೀವಿ ಸರ್. ಅದನ್ನು ಮನೆಯಿಂದಲೇ ಕೊಟ್ಟಿಗೆ ಗೊಬ್ಬರ ತಯಾರಿಸ್ಕೊಂಡು ಮನೆಯಿಂದ ಸಾಕಲು ಗೊಬ್ಬರ ಸಗಣಿ ಅದನ್ನೆಲ್ಲ ತಗೊಂಡು ಮನೆಗೆ ಗರಾಮೃತ ಸಗಣಿಯಿಂದ ಮಾಡಿ ಗೊಬ್ಬರವ ಅದನ್ನು 6 ತಿಂಗಳ ಮುಂಚೆನೆ ಅಳವಡಿಸಿಟ್ಕೊಂಡು ನಾವು ಬಿತ್ತಬೇಕಾದ್ರೆ ಗೊಬ್ಬರ ಹಾಕಿ ಬೀಜ ಹಾಕಬೇಕು ಅಂತ ಹೇಳಿದ್ವಿ ಸರ್. ಇಲ್ಲ ಸ್ವಲ್ಪ ಇದಷ್ಟು ನೋಡಿ ಅದಕ್ಕೆ ನೀವು ಮಟ್ಟಿಗೆ ಏನು ಸೇರಿಸ್ಬೇಕು ಆ ಥರ ಸೇರಿಸಿ ಮಾಡಿ ಅಂತ ಹೇಳಿ ಭಾಳ ಚೆನ್ನಾಗಿ ಹೇಳ್ಕೊಟ್ರು. ನಮ್ಮ ಮನಸ್ಸು ಬಂದಿದ್ರು ಕಾಲೇಜಿಗೆ ಶಿವಕುಮಾರ್ ಸರು, ಆಮೇಲೆ ಈ ಥರ ಗೊಬ್ಬರ ಈ ಥರ ಮುನ್ನಾಗ್ತಿ ಅಂತ ಹೇಳಿ ಎಲ್ಲ ಹೇಳಿ ಬಂದು ನಮ್ಮ ಹೇಳಿಕೊಂಡು ಬಂದು ಪ್ರತಿಯೊಂದು ಎಲ್ಲ ಇಷ್ಟಿಷ್ಟೇ ಹಾಕ್ಬೇಕು, ಇಷ್ಟಿಷ್ಟೇ ಮಾಡ್ಬೇಕು, ಇದೇ ಮಾಡ್ಬೇಕು, ಇಷ್ಟೇ ದಿವಸಕ್ಕೆ ನಮ್ಗೆ ಗೊಬ್ಬರ ಸಿಗುತ್ತೆ, ಬೇರೆ ಕಡೆಯಿಂದ ಕೊಂಡ್ಕೊಂಡು ಗೊಬ್ಬರ ರಾಸಾಯನಿಕ ಗೊಬ್ಬರ ಚೆನ್ನಾಗಿರಲ್ಲ ಅಂತೇಳಿ ನಮಗೆ ಸಾವಯವ ಗೊಬ್ಬರ ಮತ್ತು ಕೀಟನಾಶಕ ಬಗ್ಗೆ ಸುಮಾರು ಪ್ರಾಜೆಕ್ಟ್ಗಳನ್ನು ಅವ್ರು ನಮಗೆ ಕೊಡ್ತಾನೆ ಇದ್ದಾರೆ. ನಿಮ್ಗೇನೆ ಗೊತ್ತು, ಜಲಾನಯನ ಎಲ್ಲ ನೀವು ಶುರು ಮಾಡಿದ್ವಿ. ಜಲಾನಯನ ಆದ್ಮೇಲೆ ಹವಾಮಾನ ವೈಪರೀತ್ಯ ಯೋಜನೆ ಮಾಡಿದ್ವಿ. ಅದಾದ್ಮೇಲೆ ನಮಗೆ ರೈತ ಶಕ್ತಿ ರೈತ ಗುಂಪುಗಳನ್ನು ಶುರು ಮಾಡಿದ್ರು. ಈಗ ನಿಮಗೆ ಈ ಒಂದು ತರಬೇತಿಗಳನ್ನು ಕೊಟ್ಟಿದ್ದಾರೆ. ಅದರಿಂದ ಇನ್ನು ಮುಂದೆನೂ ನಾವು ಎಷ್ಟು ಚೆನ್ನಾಗಿ ಮಾಡ್ತೇವೆಯೋ ಅಷ್ಟೇ ಚೆನ್ನಾಗಿ ಮುಂದೆ ನಮಗೆ ಅವರು ಪ್ರೋತ್ಸಾಹ ನೀಡ್ತಾರೆ. ಸುಸ್ಮಿತಾ ಡಿಸೋಜ, ನಿಸರ್ಗ ಸಂಸ್ಥೆಯ ವ್ಯವಸ್ಥಾಪಕರಾಗಿ ಈಗ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ನಿಸರ್ಗ ಸಂಸ್ಥೆಯು 1998 ಹೊಸದುರ್ಗದಲ್ಲಿ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡುತ್ತಾ ಬಂದಿದೆ. ಅದರ ಜೊತೆ ಜೊತೆಗೆ ಮಕ್ಕಳ ಅಭಿವೃದ್ಧಿಗಾಗಿ ಹಾಗೂ ನಮ್ಮ ರೈತರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಬಂದಿದೆ. ವಿವಿಧ ಯೋಜನೆಗಳನ್ನು ತಗೊಂಡು ವಿಶೇಷವಾಗಿ ಜಲಾನಯನ ಅಭಿವೃದ್ಧಿ ಹಾಗೂ ಹವಾಮಾನ ವೈಪರೀತ್ಯ ಯೋಜನೆ ಅಡಿಯಲ್ಲಿ ಹಾಗೂ ಇನ್ನಿತರ ಯೋಜನೆಗಳನ್ನು ನಾವು ತೆಗೆದುಕೊಂಡು ಕೆಲಸಗಳನ್ನು ಮಾಡ್ತಾ ಬಂದಿದ್ದೇವೆ. ಈಗ ಇದು ಇನ್ನೂ
ಹೆಚ್ಚಾಗಿ ಉಪಯೋಗವಾಗಲಿ ಎಂಬ ಉದ್ದೇಶದಿಂದ ಈ ಒಂದು ತರಬೇತಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸುಮಾರು ಒಂದು ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೇವೆ ಈ ತರಬೇತಿಯನ್ನು ನಮ್ಮ ಹೊಸದುರ್ಗ ತಾಲೂಕಕ್ಕೆ ತರಕ್ಕೆ. ನಮ್ಮ ಪ್ರಯತ್ನದಿಂದ ನಮಗೆ ಏಪ್ರಿಲ್ ತಿಂಗಳಲ್ಲಿ ಇದೊಂದು ತರಬೇತಿ ಸ್ಯಾಂಕ್ಷನ್ ಆಯಿತು ನಬಾರ್ಡ್ ಕಡೆಯಿಂದ. ಹಾಗೂ ನಾವು 3 ಬ್ಯಾಚ್ಗಳನ್ನು ಮಾಡ್ತಾ ಇದ್ದೇವೆ. ಒಂದೊಂದು ಬ್ಯಾಚಲ್ಲಿ 30 ಬೆನಿಫಿಷರೀಸ್ ಇದ್ದಾರೆ. ಇದು ವಿಶೇಷವಾಗಿ ಮಹಿಳೆಯರಿಗೆ ಅಂತ ಇದೆ, ಆದರೂ ನಾವು ಮಹಿಳೆಯರ ಜೊತೆಗೆ ಸ್ವಲ್ಪ ಪುರುಷರು ಇದ್ದರೂ ಉತ್ತಮ ಎಂಬ ಒಂದು ಉದ್ದೇಶದಿಂದ ಮಹಿಳೆಯರನ್ನು ಪುರುಷರನ್ನು ಇಬ್ಬರನ್ನು ಜೊತೆಗೆ ಗೂಡಿಸಿ ಒಂದು ಬ್ಯಾಚಲ್ಲಿ 30 ಮಂದಿಯಾಗಿ ತರಬೇತಿಗಳನ್ನು ಕೊಡ್ತಾ ಇದ್ದೇವೆ. ಇದು ಸಾವಯವ ತರಬೇತಿ, ಯಾಕೆಂದರೆ ಈ ಒಂದು ಹೊಲದಲ್ಲಿ ಸುಮಾರು ವರ್ಷಗಳಿಂದ ನಾವು ಜಲಾನಯನ ಅಭಿವೃದ್ಧಿಯ ಕೆಲಸಗಳನ್ನು ಮಾಡ್ತಾ ಇರಬೇಕಾದ್ರೆ ಇನ್ನೂ ಉತ್ತಮವಾದ ಫಲ ಅವರಿಗೆ ನಮ್ಮ ರೈತರಿಗೆ ಸಿಗಲಿ ಎಂಬ ಉದ್ದೇಶದಿಂದ ಈ ಒಂದು ಸಾವಯವ ಕೃಷಿ ಪದ್ಧತಿಯನ್ನು ಪರಿಚಯ ಮಾಡ್ತಾ ಇದ್ದೇವೆ. ನಮ್ಮ ಹೆಸರು ರಾಜಪ್ಪ ಅಂತೇಳಿ, ನಾವು ಸಿವಿಲ್ ಇಂಜಿನಿಯರು. ಕಳೆದ 16 ವರ್ಷದಿಂದ ನಿಸರ್ಗ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು 10 ದಿವಸದ ತರಬೇತಿ ಒಂದು ಸಾವಯವ ಗೊಬ್ಬರದ ಬಗ್ಗೆ ಯಾವ ರೀತಿ ತಯಾರಿಸಬೇಕು, ಅದರಲ್ಲ ಯಾವ್ಯಾವ ರೀತಿ ಸಾವಯವ ಗೊಬ್ಬರಗಳಿದ್ದಾವೆ, ಅದನ್ನು ಹಾಕೋದ್ರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ಈ ತರಬೇತಿಯಲ್ಲಿ ನಾವು ತಿಳಿಸ್ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ಸಾವಯವ ಗೊಬ್ಬರದಲ್ಲಿ ಈ ಸಿರಿಧಾನ್ಯಗಳು ಬೆಳೀಬೇಕು, ಬೆಳೆಯೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಅದರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ, ಜೊತೆಗೆ ಮಕ್ಕಳ ಆರೋಗ್ಯವೂ ಚೆನ್ನಾಗಿರುತ್ತೆ. ನನ್ನ ಹೆಸರು ಸುನೀತಾ, ನಾನು ಕುಂಬಾರಗಟ್ಟೆಯಿಂದ ಬಂದಿದ್ದೀನಿ ನಾನು ಈ ಒಂದು ತರಬೇತಿಯಲ್ಲಿ ಭಾಗವಹಿಸಲಿಕ್ಕೆ. ನಾನು ಮೊದಲು ಈ 10 ದಿನದ ತರಬೇತಿಯಲ್ಲಿ ನಮಗೆ ಹಂತ ಹಂತವಾಗಿ ಪ್ರತಿದಿನ ಒಂದೊಂದನ್ನು ನಮಗೆ ಕಲಿಸಿಕೊಡೋದ್ರ ಮೂಲಕ ನಮಗೆ ಈ ತರಬೇತಿಯಲ್ಲಿ ಅನುಕೂಲ ಆಯಿತು. ಮೊದಲನೆಯದಾಗಿ ನಮಗೆ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸ್ಬೇಕು. ಅದು ಯಾಕೆ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಟ್ರು. ಅದರಲ್ಲಿ ಮಣ್ಣಿನ ಪರೀಕ್ಷೆ ಯಾಕೆ ಮಾಡಿಸ್ಬೇಕು ಅಂದರೆ ಆ ಭೂಮಿಯಲ್ಲಿ ಯಾವ ಒಂದು ಪೋಷಕಾಂಶದ ಕೊರತೆ ಇದೆ, ಅದನ್ನು ನಾವು ಯಾವುದನ್ನು ಹಾಕಿ ಸರಿಪಡಿಸ್ಕೋಬಹುದು ಅನ್ನೋದು ನಮಗೆ ತಿಳಿಬೇಕು ಅಂದರೆ ನಾವು ಮೊದಲು ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಹೇಳಿಕೊಟ್ರು. ನಂತರದಲ್ಲಿ ನಮಗೆ ಜೀವಾಮೃತದನ್ನು ಹೇಳ್ಕೊಟ್ರು. ನಾವು ಅದನ್ನು ನಾವು ಮಣ್ಣಿನ ಫಲವತ್ತತೆ ಅಂದರೆ ಜೀವಾಣುಗಳನ್ನು ಅಭಿವೃದ್ಧಿಗೊಳಿಸ್ಲಿಕ್ಕೆ ನಾವು ಜೀವಾಮೃತವನ್ನು ಮಾಡಬೇಕು, ಇದು ಕಡಿಮೆ ಖರ್ಚಲ್ಲಿ ಮಾಡೋದು ಅನ್ನೋದ್ರ ಬಗ್ಗೆ ನಮಗೆ ಹೇಳ್ಕೊಟ್ಟಿದ್ದಾರೆ. ಹಾಗೂ ನಮಗೆ ಘನಾಮೃತದ ಬಗ್ಗೆ ನಮಗೆ ಹೇಳ್ಕೊಟ್ರು. ಅದನ್ನು ಯಾಕೆಂದರೆ ಬೆದ್ದಲು ಜಮೀನುಗಳಿಗೆ ನಾವು ಯಾವ ರೀತಿ ನಾವು ಅದನ್ನು ಇವೆಲ್ಲ ನೀರಾವರಿಗಳಿಗೆ ಮಾಡಲಿಕ್ಕೆ ಹೇಳ್ಕೊಟ್ಟಿದ್ರು. ಅದನ್ನು ನಾವು ಬೆಳೆಗಳನ್ನು ಬೆದ್ದಲಲ್ಲಿ ಬಿತ್ತುವಾಗ ಒಂದು ಸಗಣಿಯನ್ನು ಕಾಲಿಸಿ ಅದಂದರೆ 4 ದಿವಸ ಇಟ್ಕೊಳ್ಬಹುದು ಅದನ್ನು, ಮತ್ತು ಅದನ್ನು ವಿಧಾನಗಳನ್ನ ನಮಗೆ ಹೇಳಿ ಪ್ರಾಯೋಗಿಕವಾಗಿ ನಮಗೆ ತೋರಿಸ್ಕೊಟ್ರು ಅದನ್ನು. ಮತ್ತು ಇನ್ನೊಂದು ಏನಂದರೆ ನಮಗೆ ಎರೆಹುಳಿನ ತೊಟ್ಟಿದು ನಮಗೆ ಪ್ರಾಯೋಗಿಕವಾಗಿ ಇಲ್ಲಿ ನಮಗೆ ಶಾಲೆ ಇದರಲ್ಲಿ ಪಾಠ ಮಾಡಿದ್ರ ಜೊತೆಗೆ ನಮಗೆ ಪ್ರಾಯೋಗಿಕವಾಗಿ ಹೇಳ್ಕೊಟ್ಟಿದ್ರಿಂದ ನಮಗೆ ಚೆನ್ನಾಗಿ ಮನದಟ್ಟಾಯಿತು. ಮತ್ತು ಸರ್ವ ರೋಗಗಳಿಗೆ ಎಲ್ಲ ಹವಾಮಾನಗಳಲ್ಲೂ ಕೂಡ ಸಿಂಪಡಿಸುವಂಥ ಒಂದು ಕೀಟನಾಶಕವನ್ನು ನಮಗೆ ಹೇಳ್ಕೊಟ್ರು. ಅದಾದ ನಂತರದಲ್ಲಿ ಅಗ್ನಿಅಸ್ತ್ರ ಅಂತೇಳಿ ನಮಗೆ ತರಕಾರಿಗಳಿಗೆ ಮತ್ತು ಗಿಡಗಳಲ್ಲಿ ಯಾವುದು ಎಲೆ ಮಡಚೋ ರೋಗ ಅಂತ ಮತ್ತು ಕಾಯಿ ಕೊರಕಲುಗಳಿಗೆಲ್ಲವ ಆಗ ಅನುಕೂಲ ಆಗೋವಂಥದ್ದು ನಾವು ಎಲ್ಲಿ ಅಂಗಡಿಯಲ್ಲಿ ತಂದು ಕೀಟನಾಶಕಗಳನ್ನ ಹೊಡಿಬಾರ್ದು, ಅದರಿಂದ ಆರೋಗ್ಯಕ್ಕೆ ಮತ್ತು ಭೂಮಿಗೆ ಹಾನಿಯಾಗುತ್ತೆ. ಆದ್ದರಿಂದ ನಾವೇ ತಯಾರಿಸ್ಕೊಂಡಂಥ ಕೀಟನಾಶಕ ಅಂದರೆ ಸಾವಯವ ಕೀಟನಾಶಕವನ್ನು ನಾವು ತಯಾರಿಸೋದ್ರ ಬಗ್ಗೆ ನಮಗೆ ಚೆನ್ನಾಗಿ ಈ 10 ದಿನದಲ್ಲಿ ಹೇಳ್ಕೊಟ್ಟಿದ್ದಾರೆ. ಎಸ್ ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ದೇವಿಗಿರಿ ಗ್ರಾಮದಲ್ಲಿ ನಡೆದ ನಬಾರ್ಡ್ ಬೆಂಗಳೂರು ಮತ್ತು ನಿಸರ್ಗ ಸಂಸ್ಥೆ ಹೊಸದುರ್ಗ ಇವರುಗಳ ಒಂದು ಸಂಯುಕ್ತಾಶ್ರಯದಲ್ಲಿ ಸಾವಯವ ಗೊಬ್ಬರ ಮತ್ತು ಕೀಟನಾಶಕ ತಯಾರಿಕಾ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಿದ್ದು, ಇನ್ನು ಈ ಒಂದು ತರಬೇತಿಯ ನೇತೃತ್ವವನ್ನ ನಿಸರ್ಗ ಸಂಸ್ಥೆಯ ವ್ಯವಸ್ಥಾಪಕರಾದ ಸ್ಮಿತಾ ಡಿಸೋಜ ಅವರು ವಹಿಸಿಕೊಂಡಿದ್ದಾರೆ. ಇನ್ನು ಈ ಒಂದು ಸಂದರ್ಭದಲ್ಲಿ ತರಬೇತಿಯನ್ನು ನೀಡಲು ಆಗಮಿಸಿದಂತಹ ಕೃಷಿ ತಜ್ಞರಾದ ಶಿವಕುಮಾರ್, ದೇವಿಗಿರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕರಾದ ಧನಂಜಯ್ ಮತ್ತು ಸಿವಿಲ್ ಇಂಜಿನಿಯರ್ ಹಾಗೂ ನಿಸರ್ಗ ಸಂಸ್ಥೆಯ ಸದಸ್ಯರಾದ ರಾಜಪ್ಪ, ಹೀಗೆ ತರಬೇತಿಗೆ ಬಂದಂತಹ ಫಲಾನುಭವಿಗಳು ಮತ್ತು ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಕಳೆದ 10 ದಿನಗಳಿಂದ ನೀಡಿದ ಈ ತರಬೇತಿಯಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದಂತಹ ತರಬೇತುದಾರರು ಈ ಕಾರ್ಯಕ್ರಮವನ್ನು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಿದ್ದಾರೆ. ಇನ್ನು ಕಳೆದ 10 ದಿನಗಳಿಂದ ನೀಡಿದ ಈ ತರಬೇತಿಯಲ್ಲಿ ರೈತರು ಈ ಒಂದು ತರಬೇತಿಯಲ್ಲಿ ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಿದ್ದಾರೆ.
ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.